ಶಾಸಕ ಪ್ರದೀಪ್ ಈಶ್ವರ್ ಅವರು ನೋಡಲೇಬೇಕಾದ ಸುದ್ದಿ ಇದು. ಚಿಕ್ಕಬಳ್ಳಾಪುರದಲ್ಲಿ ದಿನದ 24 ಗಂಟೆ ಓಪನ್ ಇರುತ್ತಂತೆ ಬಾರ್. ಟೀ ಕಾಫಿ ಕುಡಿಯುವ ಟೈಮ್ಗೆ ಇಲ್ಲಿ ಸಿಗುತ್ತೆ ಎಣ್ಣೆ. ಪ್ರಜಾಶಕ್ತಿ ಟಿವಿ ಕ್ಯಾಮೆರಾದಲ್ಲಿ ಸೆರೆ ಆಯ್ತು ಮದ್ಯ ಮಾರಾಟ. ಎಸ್ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರೇ, ನೀವು ಒಮ್ಮೆ ಈ ಸುದ್ದಿಯನ್ನ ನೋಡಿಬಿಡಿ. ನಿಮ್ಮದೇ ಜಿಲ್ಲೆ ಚಿಕ್ಕಬಳ್ಳಾಪುರದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಮದ್ಯ ಮಾರಾಟ. ಬೆಳ್ಳಂಬೆಳಗ್ಗೆಯೇ ಟೀ ಕಾಫಿ ಕುಡಿಯುವ ಟೈಮ್ನಲ್ಲಿ ಸಿಗ್ತಾ ಇದೆ ಎಣ್ಣೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಣ್ಣೆ ಮಾರಾಟ ಅನ್ನೋದು ಎಗ್ಗಿಲ್ಲದೆ ನಡೀತಾ ಇದೆ. ಈ ಮದ್ಯ ಮಾರಾಟದ ಕುರಿತಾಗಿ ನಿಮ್ಮ ಪ್ರಜಾಶಕ್ತಿ ಟಿವಿ ಹಲವು ಬಾರಿ ಸುದ್ದಿ ಮಾಡಿ ಅಧಿಕಾರಿಗಳನ್ನ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ಅದ್ಯಾಕೋ ಇಂದಿಗೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಮದ್ಯ ಮಾರಾಟ ಅನ್ನೋದು ಕಡಿಮೆ ಆಗ್ತಲೇ ಇಲ್ಲ. ದಿನದ 24 ಗಂಟೆಯೂ ಬಾರ್ಗಳಲ್ಲಿ ಎಣ್ಣೆ ಸಿಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇತ್ತ ಬೆಳ್ಳಂಬೆಳಗ್ಗೆಯೇ ಟೀ ಕಾಫಿ ಕುಡಿಯುವ ಸಮಯದಲ್ಲಿಯೇ ಎಣ್ಣೆ ಸಿಗ್ತಾ ಇದೆ. ಮುಂಜಾನೆಯಲ್ಲೇ ಬಾರ್ ಅಂಗಡಿಗಳಲ್ಲಿ ಎಣ್ಣೆ ಸಿಗ್ತಾ ಇದ್ದು ಪ್ರಜಾಶಕ್ತಿ ಟಿವಿಯ ಸ್ಟಿಂಗ್ ಆಪರೇಷನ್ ನಲ್ಲಿ ಬಟಾ ಬಯಲಾಗಿದೆ. ನಾನು ಕಟ್ಬೇಡ ಭಯ, ಸ್ವಲ್ಪ ವಾಪಸ್ ನಿಮಗೆ ಕೊಡ್ತೀನಿ. ಇಲ್ಲ ಇಷ್ಟ ಬೇಡ ಬಿಡು, ಮತ್ತೆ ಇಷ್ಟೇ ಸರ್. ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಬಹುತೇಕ ಬಾರ್ಗಳಲ್ಲಿ ಮುಂಜಾನೆಯೇ ಮದ್ಯ ದೊರೀತಾ ಇದ್ದು, ಮದ್ಯ ಮಾರಾಟದ ಕುರಿತಾಗಿ ಹಲವು ಕಾನೂನುಗಳು ಇದ್ರೂ ಕೂಡ ಹಲವು ಬಾರ್ಗಳು ಕಾನೂನನ್ನ ಗಾಳಿಗೆ ತೂರಿವೆ. ಇದೇ ಕಾರಣಕ್ಕೆ ಹಲವು ಬಾರ್ಗಳಲ್ಲಿ ಮದ್ಯ ದೊರೀತಾ ಇದೆ. ನಗರದ ಗೌರಿಬಿದನೂರು ರಸ್ತೆ, ಪ್ರಶಾಂತ ನಗರಕ್ಕೆ ಹೋಗುವ ರಸ್ತೆಯಲ್ಲಿರುವ ಪಲ್ಲವಿ ಬಾರ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಮುಂಜಾನೆಯೇ ಎಣ್ಣೆ ಸಿಗ್ತಾ ಇದೆ. ಕೂಲಿ ಕೆಲಸಕ್ಕೆ ಹೋಗುವ ಕಾರ್ಮಿಕರು, ಮಾರುಕಟ್ಟೆಯಲ್ಲಿ ಕೆಲಸ ಮಾಡುವ ಹಮಾಲಿಗಳು ಬೆಳ್ಳಂಬೆಳಗ್ಗೆ ಎಣ್ಣೆಗೆ ದಾಸರಾಗುತ್ತಿದ್ದಾರೆ. ಇನ್ನು ಅಬಕಾರಿ ಅಧಿಕಾರಿಗಳಿಗೆ ಬಾರ್ ಓಪನ್ ಇರುವ ವಿಷಯ ತಿಳಿದಿದ್ರು ಅದ್ಯಾಕೋ ಜಾಣ ಕುರುಡುತನ ತೋರಿಸುತ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ಬಾರ್ ಓಪನ್ ಆದ್ರೂ ಅಬಕಾರಿ ಇಲಾಖೆ ಮಾತ್ರ ಸೈಲೆಂಟ್ ಆಗ್ತಾ ಇದೆ. ಇತ್ತ ಗೌರಿಬಿದನೂರು ರಸ್ತೆಯಲ್ಲಿರುವ ವಿನಾಯಕ ವೈನ್ಸ್ ನಲ್ಲಿಯೂ ಮುಂಜಾನೆ ಎಣ್ಣೆ ಸಿಗ್ತಾ ಇದೆ. ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬೆಳ್ಳಂಬೆಳಗ್ಗೆ ಎಗ್ಗಿಲ್ಲದೆ ನಡೀತಾ ಇದೆ ಮದ್ಯ ಮಾರಾಟ. ಇದರಿಂದಾಗಿ ಕೂಲಿ ನಾಲಿ ಮಾಡಿಕೊಂಡು ಬದುಕುವ ಜನರು ಎಣ್ಣೆಗೆ ದಾಸರಾಗಿ ಹಾಳಾಗಿ ಹೋಗ್ತಾ ಇದ್ದಾರೆ. ಕೂಡಲೇ ಸಂಬಂಧಪಟ್ಟ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಜರುಗಿಸುವ ಅಗತ್ಯತೆ ಇದೆ. ಗ್ಲಾಸ್ ನೀರು, ವಾಟರ್ ಪ್ಯಾಕೆಟ್, ಗ್ಲಾಸ್ ನೀರು, ವಾಟರ್ ಪ್ಯಾಕೆಟ್ ಬಿಡಂಗಡಿಯಲ್ಲಿ ಇಲ್ಲಿಲ್ಲ. ಮೋಹನ್ ಕುಮಾರ್, ಪ್ರಜಾಶಕ್ತಿ ಟಿವಿ, ಚಿಕ್ಕಬಳ್ಳಾಪುರ.